ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನಲ್ಲಿ ಎನ್ ಡಿ ಎ ಅಧಿಕಾರ ಹಿಡಿಯುತ್ತೆ ಎಂದು ಸಮೀಕ್ಷೆಗಳು ನುಡಿತಾ ಇವೆ. ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ ಎನ್ ಡಿ ಎ ಮಹಾರಾಷ್ಟ್ರದಲ್ಲಿ ಪುನರಪಿ ಅಧಿಕಾರ ಹಿಡಿಯುತ್ತೆ, ಜಾರ್ಖಂಡ್ನಲ್ಲಿ ಎನ್ ಡಿ ಎ ಇಂಡಿಯಾ ಅಲೈನ್ಸ್ ಅನ್ನು ಸೋಲಿಸಿ ಅಧಿಕಾರಕ್ಕೆ ಬರುತ್ತೆ ಅನ್ನೋದನ್ನು ಎಕ್ಸಿಟ್ ಪೋಲ್ಸ್ಗಳು ಸಮೀಕ್ಷೆ ನುಡಿತಾ ಇವೆ. ಆದರೆ ಲೋಕಸಭಾ ಚುನಾವಣೆಯ ಎಕ್ಸಿಟ್ ಪೋಲ್ಗಳು, ಹರಿಯಾಣದ ಎಕ್ಸಿಟ್ ಪೋಲ್ಸ್ಗಳು ಉಲ್ಟಾ ಆದ ನಂತರ ಮಹಾರಾಷ್ಟ್ರದ ಎಕ್ಸಿಟ್ ಪೋಲ್ಸ್ಗಳೇ ಎಕ್ಸಾಕ್ಟ್ ಪೋಲ್ಸ್ಗಳಾಗ್ತಾವ. ಮಹಾರಾಷ್ಟ್ರದಲ್ಲಿ ಎನ್ ಡಿ ಎ ಅಧಿಕಾರ ಹಿಡಿಯುತ್ತೆ ಅನ್ನೋದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ. ನಮ್ಮ ಜೊತೆಗೆ ಸ್ಟುಡಿಯೋದಲ್ಲಿದ್ದಾರೆ ಕಾಂಗ್ರೆಸ್ ವಕ್ತಾರ ಪ್ರಕಾಶ್ ರಾಠೋಡ್ ಅವರು. ಪ್ರಕಾಶ್ ರಾಠೋಡ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಪ್ರಕಾಶ್ ರಾಠೋಡ್ ಅವರೇ. ಈ ಎಕ್ಸಿಟ್ ಪೋಲ್ಸ್ಗಳ ನಂಬರ್ಗಳು, ಈಗ ಮಹಾರಾಷ್ಟ್ರ ಜಾರ್ಖಂಡ್ ಎರಡೂ ಕಡೆ ಎನ್ ಡಿ ಎ ಅಧಿಕಾರ ಹಿಡಿಯುತ್ತೆ ಅನ್ನೋದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ. ಮೊನ್ನೆ ಹರಿಯಾಣದಲ್ಲೂ ಕೂಡ ಬಿ ಜೆ ಪಿ ಅಧಿಕಾರಕ್ಕೆ ಬಂತು, ಎಕ್ಸಿಟ್ ಪೋಲ್ಸ್ಗಳು ಹೇಳಿದ್ವು ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋದನ್ನು. ಒಂದು ವೇಳೆ ಇದೇ ಎಕ್ಸಿಟ್ ಪೋಲ್ಸ್ಗಳು ಎಕ್ಸಾಕ್ಟ್ ಪೋಲ್ಸ್ಗಳಾದರೆ ಹ್ಯೂಜ್ ಸೆಟ್ ಬ್ಯಾಕ್ ಫಾರ್ ಕಾಂಗ್ರೆಸ್ ಆಫ್ಟರ್ ಲೋಕಸಭಾ ಇಲೆಕ್ಷನ್ಸ್. ನೀವೇ ಹೇಳಿದಾಗೆ ಅಫ್ಕೋರ್ಸ್ ನೀವು ಎಕ್ಸಿಟ್ ಪೋಲ್ಸ್ನ ತೋರಿಸಿರೋದನ್ನು ನೋಡಿದರೆ ಹೌದು, ಇಟ್ ಈಸ್ ಎ ಸೆಟ್ ಬ್ಯಾಕ್ ನಮಗೆ ಕಾಂಗ್ರೆಸ್ಗೆ. ಆದರೆ ಎಕ್ಸಿಟ್ ಪೋಲ್ಸ್ ನೀವೇ ಹೇಳಿದಿರಿ, ಹರಿಯಾಣದಲ್ಲಿ ಅದು ತದ್ವಿರುದ್ಧವಾಗಿ ಆಯಿತು ಅಂತ ಹೇಳಿ ಹೇಳಿದಿರಿ. ಅಲ್ಲ, ನಾನು ಹೇಳೋದು ಬೇಕಾಗಿಲ್ಲ, ಅದು ದೇಶ ನೋಡಿದೆ. ಸೊ ಹಾಗಾಗಿ ಇದು ಎಷ್ಟರ ಮಟ್ಟಿಗೆ ಇದು ಕರೆಕ್ಟ್ ಆಗುತ್ತೋ ಇಲ್ಲೋ ಅಂತ ನೋಡಬೇಕು. ಆದರೆ ನನಗಿರೋ ಮಾಹಿತಿ ಪ್ರಕಾರ ಎರಡೂ ಕಡೆ ಜಾರ್ಖಂಡಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ನಮ್ಮ ಸರ್ಕಾರ ಬರುತ್ತೆ ಅಂತ ನಮಗೆ ವಿಶ್ವಾಸ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಮಾಹಿತಿ ಪ್ರಕಾರ, ಕಾಂಗ್ರೆಸ್ಸಿನ ಮಾಹಿತಿ ಪ್ರಕಾರ ಜಾರ್ಖಂಡಲ್ಲಿನೂ ಕೂಡ ಅಲ್ಲಿರೋ ಏಕೈಕ ಲೀಡರ್, ಟ್ರೈಬಲ್ ಲೀಡರು ಸೊರೇನ್ ಅವರು ಸರ್ಕಾರ ಮಾಡ್ತಾರೆ ಅಂತ ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಮತ್ತು ಇಲ್ಲಿ ನಮ್ಮ ಅಲಯನ್ಸು ಅಧಿಕಾರಕ್ಕೆ ಬರುತ್ತೆ ಅಂತ ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಗ್ರೌಂಡ್ ರಿಯಾಲಿಟಿ ನೋಡಿದರೆ ಮತ್ತು ನಮ್ಮ ವೀಕ್ಷಕರು ಎಲ್ಲ ಕಡೆ ಹೋಗಿ ನೋಡಿದರೆ ಬರುತ್ತೆ ಅಂತ ವಿಶ್ವಾಸ ಇದೆ. ಆದರೆ ಈಗ ನೀವು ಎಕ್ಸಿಟ್ ಪೋಲ್ ತೋರಿಸ್ತಾ ಇದ್ದೀರಿ, ನಮಗೆ ಹಿನ್ನಡೆ ಆಗತ್ತೆ ಅಂತ ತೋರಿಸ್ತಾ ಇದ್ದೀರಿ, ಅದು ನಮಗೆ ಹಿನ್ನಡೆ ಆಗತ್ತಂತ ನೀವು ಬಿಂಬಿಸ್ತಾ ಇದ್ದೀರಿ. ನೋಡೋಣ, ನಾವು ಅಲ್ಲ ನಿಮ್ಮ ಸಮೀಕ್ಷೆ, ಆಮೇಲೆ ನಿಮ್ದು ಒಂದೇ ಅಲ್ಲ, ಬೇರೆ ಬೇರೆ ಎಕ್ಸಿಟ್ ಪೋಲ್ಸ್ಗಳು ಇದೇ ತೋರಿಸ್ತಾ ಇದೆ. ಆದರೆ ಸಂಪೂರ್ಣವಾಗಿ ನೀವು, ನಾವೆಲ್ಲ ನೋಡಿದ್ದೀವಿ ದೇಶದಲ್ಲಿ ಎಕ್ಸಿಟ್ ಪೋಲ್ಸು ಸರಿ ಪ್ರಿಡಿಕ್ಷನ್ ಮಾಡ್ತಾ ಇರೋದನ್ನು ನಾವು ನೋಡಿದ್ದೀವಿ. ಸೊ ಈ ಥರ ಇವತ್ತೂ ನಮಗೆ ವಿಶ್ವಾಸ ಇದೆ. ಹೋದ ಸತಿ ಹರಿಯಾಣದಲ್ಲಿ ನಾವು ಮಾಡ್ತೀವಂತ ಸಂಪೂರ್ಣ ಎಲ್ಲ ಎಕ್ಸಿಟ್ ಪೋಲ್ಗಳು ಹೇಳ್ತು, ನಮಗೂ ಈ ವಿಶ್ವಾಸ ಇತ್ತು, ಆದರೆ ಬರಲಿಲ್ಲ. ಎಕ್ಸಿಟ್ ಪೋಲಲ್ಲಿ ಆಮೇಲೆ ರಿಸಲ್ಟ್ಸ್ ಬಂದಾಗ ನಮಗೆ ಬರಲಿಲ್ಲ. ಸೊ ಅಲ್ಲಿ ಬರಲಿಲ್ಲ ಅಂದಮೇಲೆ ನಾವು ವಿ ಹ್ಯಾವ್ ಟು ಎಕ್ಸೆಪ್ಟ್ ಡಿಫೀಟಲ್ಲಿ ಸೋತಿದ್ದಕ್ಕೆ ಅಂಥೇಳಿ ನಾವು ಮುಂದೆ ನಮ್ಮ ಏನು ಪಕ್ಷದ ಚಟುವಟಿಕೆಗಳನ್ನು ನಡೆಸ್ತಾ ಇದ್ವಿ. ಬಟ್ ಆರೇ ಆರು ತಿಂಗಳ ಹಿಂದೆ ಮಹಾರಾಷ್ಟ್ರದಲ್ಲಿ ನೀವು ಗಳಿಸಿಕೊಂಡಿದ್ದ ಮೊಮೆಂಟಮ್ ಈಗ ಉಳಿದಿಲ್ಲ ಅಂತ ಈ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇದ್ದಾವೆ. ಯಾಕೆ ಅಂತ ನಾನು ಕೇಳ್ತೀನಿ. ಎರಡು ನಿಮಿಷದೊಂದು ಬ್ರೇಕು, ಎಕ್ಸಾಕ್ಟ್ಲಿ 2 ಮಿನಿಟ್ಸ್ ಬ್ರೇಕ್ ಆದಮೇಲೆ ಮಾತಾಡೋಣ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.